to introduce the honorable chief guest of the day. Good morning. Let me continue in English. I am a dignitary of Anand Abhidhas, dear student friends and distinguished community. It gives me immense pleasure to introduce star attraction of today's program, the Dawn of the Movie World, the superstar and the real star, Mr. Kondra. Yes, I understand the meaning of the noise. Yes, Mr. Upendra needs no introduction as a celebrity. But friends, it's always necessary to know the journey of life of a trailblazer person to enthuse us as it's worthy of emulation for all of us. So let me take you through the journey of Mr. Upendra. Born on September 18 in 1968 to Mr. Manjunath Rao and Mrs. Anusuya at Chamrajpet, Bengaluru, Mr. Upendra had a very humble beginning with early attraction to cinema. He made a debut in 1986 with Anantana Alantara as an assistant director to Sri Kashinath and continued to do so in many movies. Mr. Upendra made an indelible mark in the minds of cine lovers through his epoch-making direction in Tharlamannuga in 1986. His all-time hit movie, though titled but made a big noise, carving out a niche for himself in the sandalwood. His mega hit movies like A, H2O, OP, Prithvi, Super, Kalpana, Ram, Nano, Nane, to Nanako, these are stood a testimony for distinctiveness with sharp message to society couched in comedy and sarcasm. Versatile personality of Mr. Upendra as an actor, as a director, playwriter, dialogue writer, singer and producer. Not only makes one to say I love you, but this personality secured him more than 25 state cine awards and filmfare awards. And finally, the most coveted 17th best director of the world as declared by IMDb. That's the journey of our guest today on the cine world. I always keep saying to my students that lawyers are social engineers. Look here, we have a social engineer and an actor. Let's now look at the social engineer in Mr. Upendra. Cinema is my way, politics is my aim. So declaring, Mr. Upendra organizes a political party named Prajakiya, which is related to the idea of no party fund. The definition of Prajakiya is still interesting, especially for a lawyer. Listen, he says, Nanalla Nino, not Rajakiya, only Prajakiya. That is, people-centered democracy and not politician-centered democracy. A thinker in Upendra, who is known for his distinct and revolutionary thinking, he realizes that no democracy survives without people participation. Sir, we appreciate this research invention of yours coming from the laboratory of society instead of laboratory research of many intellectuals like us. Guys, last but not the least, his fans recognize him as superstar, real star, Buddhivanta,
ಅಭಿಮಾನಿಗಳ ಚಕ್ರವರ್ತಿ ಮಿಸ್ಟರ್ ಡಿಪೆಂಡೆಂಟ್ ಸ್ಯಾಂಡಲ್ವುಡ್ ಮಾಸ್ಟರ್ ಮೈಂಡ್ ಬಾಕ್ಸ್ ಆಫೀಸ್ ಬ್ರಹ್ಮ ಮ್ಯಾಜಿಷಿಯನ್ ವಿತ್ ಅ ಪೆನ್ ಎಕ್ಸೆಟ್ರಾ ಐ ವಾಸ್ ವಂಡರಿಂಗ್ ಹಂಬ್ಲಿ ಅಂಡ್ ಸೆಡ್ ಎ ಡಿಸ್ಟಿಂಕ್ಟ್ ಅಂಡ್ ರೆವಲ್ಯೂಷನರಿ ಥಿಂಕರ್ ಇನ್ ಕನ್ನಡ ವೈವಿಧ್ಯಮಯ ಕ್ರಾಂತಿಕಾರಿ ಚಿಂತಕ ವೈವಿಧ್ಯಮಯ ಕ್ರಾಂತಿಕಾರಿ ಚಿಂತಕ ಸ್ಯಾಟಿಸ್ಫೈಡ್ ವಿತ್ ಇಟ್ ಬಟ್ ಮೈ ಫ್ರೆಂಡ್ ಸೆಡ್ ಇಟ್ ಇಸ್ ನಾಟ್ ಉಪಿಸ್ಟೈ ಸೇ ತಲೆಗೆ ಹುಳ ಬಿಡೋನು ಇನ್ ಇಂಗ್ಲಿಷ್ ಕಾಲ್ಡ್ ಇನ್ ಅ ಜರ್ಮಿನೇಟರ್ ಸೀಯಿಂಗ್ ಮೈ ಗ್ರಂಬ್ಲಿಂಗ್ ಮೈ ಡಾಟರ್ ಯೆಸ್ಟರ್ಡೇ ಸೆಟ್ ಲೆಟ್ಸ್ ಕಾಲ್ ಇಮ್ ಅ ಟ್ರೇಲ್ ಬ್ಲೇಜರ್ ಟ್ರೇಲ್ ಬ್ಲೇಜರ್ ವಿಚ್ ಮೀನ್ಸ್ ಒನ್ ಮೇಕ್ಸ್ ನ್ಯೂ ಟ್ರ್ಯಾಕ್ ಥ್ರೂ ವೈಲ್ಡ್ ಕಂಟ್ರಿ ವಿಚ್ ಹಿ ಹ್ಯಾಸ್ ಬಿಗನ್ ಥ್ರೂ ಹಿಸ್ ಪಾರ್ಟಿ ಪ್ರಜಕೀಯ ದೋ ಐ ಕುಡ್ ನಾಟ್ ಸೆಟಲ್ ಡೌನ್ ಟು ಒನ್ ಸರ್ ದೀಸ್ ಡಿಸ್ಕ್ರಿಪ್ಷನ್ಸ್ ಇನ್ ಡೀಡ್ ಸೂಟ್ ಯು ವೆಲ್ ಮೇ ಯುವರ್ ಡ್ರೀಮ್ಸ್ ಕಮ್ ಟ್ರೂ ಫಾರ್ ಅ ಪೀಸ್ಫುಲ್ ಸೊಸೈಟಿ ವಿತ್ ಕಾಮನ್ ಮ್ಯಾನ್ ಗೆಟಿಂಗ್ ದರ್ ಡ್ಯೂ ಥ್ರೂ ಯು ಪಿ ಪಿ ಅಂಡ್ ವಿ ಆರ್ ಆಲ್ ವಿತ್ ಯು ಟೇಕ್ ದಿಸ್ ಅಪಾರ್ಚುನಿಟಿ ಟು ಪ್ರೆಸೆಂಟ್ ಮಿಸ್ ಉಪೇಂದ್ರ ಟು ದ ಗ್ಯಾದರಿಂಗ್ ಐ ಪ್ರೆಸೆಂಟ್ ಯು ಟು ದ ಗ್ಯಾದರಿಂಗ್ ಸರ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ತುಂಬಾ ತುಂಬಾ ಖುಷಿ ಅನ್ನಿಸ್ತಿದೆ ಎಸ್ಪೆಷಲಿ ಈ ಲಾ ಕಾಲೇಜುಗಳು ಬಂದಾಗ ಅಂತ ನನಗೆ ತುಂಬಾ ಖುಷಿ ಅನ್ಸುತ್ತೆ ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಏನು ಅಂತ ತಿಳ್ಕೊಂಡ್ರೆ ನೀವು ಎಲ್ಲದಕ್ಕಿಂತ ಬಹಳ ಸಂತೋಷದ ವಿಷಯ ಅಂದ್ರೆ ತಮ್ಮ ಪ್ರಿನ್ಸಿಪಾಲ್ ಅವರು ಎಲ್ಲ ವಿಷಯ ಹೇಳ್ಬಿಟ್ರು ನಿಮ್ಗೆ ಎವ್ರಿಥಿಂಗ್ ಈಗ ನಾನು ನಿಮ್ಮತ್ರ ತಿಳ್ಕೊಬೇಕು ಎಲ್ಲ ವಿಷಯ ಇದ್ರೆ ಸೊ ಲಾ ಕಾಲೇಜಲ್ಲ ಒಂದ್ಗೊಂದು ಮಾತಾಡಬಾರ್ದು ಆಕ್ಚುಲಿ ಇದು ಟೂ ವೇ ಇರ್ಬೇಕು ಆರ್ಗ್ಯುಮೆಂಟ್ ಆಗ್ಬೇಕು ಕರೆಕ್ಟಾ ಎನಿ ಕ್ವೆಶನ್ಸ್ ಯಾರು ಬರ್ತೀರಾ ಏನ್ ಕ್ವೆಶನ್ಸ್ ಏನು ಎಲ್ಲ ಫುಲ್ ಆಫ್ ಆನ್ಸರ್ಸ್ ನೀವು ಪ್ಲೀಸ್ ಕಮ್ ಯಾರು ಬನ್ನಿ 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 ಆಸ್ಟ್ರೇಲಿಯಾದಿಂದ ತುಂಬಾ ದೊಡ್ಡ ಅಭಿಮಾನಿ ಅಪಾರ್ಟ್ ಫ್ರಮ್ ದಟ್ ಸರ್ ನೀವು ಫಿಲಂ ಇಂಡಸ್ಟ್ರಿ ಮತ್ತೆ ಪ್ರಜಾಕೀನ ಎರಡು ಕಂಪ್ಯೂಟರ್ ಕಾಲಿಟ್ಟಿದ್ದೀರಾ ಬಟ್ ನೀವು ಫಿಲಂ ಇಂಡಸ್ಟ್ರಿ ಬಿಟ್ಬಿಟ್ಟು ಪ್ರಜಾಕೀಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡ್ರೆ ಉತ್ತಮ ಭವಿಷ್ಯ ಇದೆ ಅಂತ ನನ್ನ ಅನಿಸಿಕೆ ಸರ್ ಈಗ ಇರೋ ಸ್ಥಿತಿಲಿ ರಾಜ್ಯ ಇರೋ ಸ್ಥಿತಿಲಿ ಒಂದು ಹೋರಾಟ ಅನ್ನೋ ಕಾನ್ಸೆಪ್ಟ್ ಇಂದ ನೀವು ಅವಾಗವಾಗ ಪ್ರಜಾಕೀಯ ನೂರು ಜನದ ಮೈಗೆ ಬದಲು ಜನರ ಮಧ್ಯೆಯಿಂದ ಹೋರಾಟ ಅನ್ನೋ ರೀತಿಯಿಂದ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಸರ್ ರಾಜಕೀಯ ಅನಾಲಿಸಿಸ್ ಪ್ರಕಾರ ಆಗುತ್ತೆ ಅಂತ ತುಂಬಾ ಚೆನ್ನಾಗಿ ಕೇಳಿದ್ರೆ ಅವ್ರೆ ಸರ್ ನೀವು ಫುಲ್ ಫೋರ್ಸ್ ಇದೆ ಬಂದ್ಬಿಟ್ರೆ ಒಳ್ಳೆ ಭವಿಷ್ಯ ಇದೆ ನಿಮಗೆ ಅಂತ ಸರ್ ನಿಮ್ಮ ಪ್ರಜಾಕೀಯ ಹೇಗೆ ಸರ್ ಕೇಳಿದ್ರೆ ಬಹಳ ಬಹಳ ಗುಡ್ಡೆ ಟ್ರೂತ್ ಅನ್ಬೇತಾ ಬಹಳ ಬಹಳ ಕಠಿಣವಾದ ಸತ್ಯ ಅನ್ಬೇತಾ ನನ್ನ ಬದುಕು ನಾನ್ ರೂಪಿಸ್ಕೊಂಡ್ಬೇಕು ಇದು ಬಹಳ ಸತ್ಯ ನಾವು ಇದುವರೆಗೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ ನಾವು ವಿ ಆರ್ ಆಲ್ವೇಸ್ ಲುಕಿಂಗ್ ಫಾರ್ವರ್ಡ್ ಟು ಎ ಲೀಡರ್ ಯಾರೋ ಒಬ್ರು ಬರ್ಬೇಕು ನನ್ನ ಜೀವನ ಉದ್ಧಾರ ಮಾಡ್ಬೇಕು ಅಂತ ಅದು ರಾಜಕೀಯ ಅದು ಅದು ಸುಳ್ಳು ಪ್ರಜಾಕೀಯ ಏನಂದ್ರೆ ನಾವೆಲ್ಲ ಸೇರಿ ಮಾಡುವಂಥದ್ದು ಸೊ ಏನಂದ್ರೆ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ ಏನ್ ಸರ್ ನಾವು ಕೆಲಸಗಾರರೆಲ್ಲ ಬಿಟ್ಕೊಂಡು ಬರ್ಬೇಕಂತ ನೀವು ಏನೇ ಮಾಡ್ಬೇಕಾಗಿಲ್ಲ ನಿಮಗೆ ನಾನು ಹೇಳ್ಬೇಕಾಗೂ ಇಲ್ಲ ನಿಮ್ಗೆ ಒನ್ ಡೇ ಇದೆ ಏನು ಎಲೆಕ್ಷನ್ ಅನ್ನೋ ಒಂದಿನ ಇದೆ ಕರೆಕ್ಟಾ ಆ ಒಂದಿನ ನಿಮ್ ಹೋರಾಟ ಗಿರಾಟ ಎಲ್ಲ ಅಲ್ಲೇ ಆಗ್ಬೇಕು ಕರೆಕ್ಟ್ ಅಲ್ಲ ಯಾರೋ ಏನೇ ಇನ್ಎಫಿಷಿಯಂಟ್ ಪೀಪಲ್ ನಾವು ಎಲೆಕ್ಟ್ ಮಾಡ್ಬಿಟ್ಟು ಸುಮ್ಮನೆ ಹೋರಾಟ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯತ್ನ ಏನಿದೆ ಅದರಲ್ಲಿ ಅಲ್ವಾ ಕರೆಕ್ಟ್ ಅಲ್ಲೇ ಸಿ ಇಲ್ಲಿ ಏನಂದ್ರೆ ಮೊದಲನೇದಾಗಿ ಹೇಳಿದ್ರು ಕೇಳಿ ಈ ಪ್ರಾಬ್ಲಮ್ ಏನ್ ಗೊತ್ತಾ ಈ ಪಾಲಿಟಿಕ್ಸ್ ಅನ್ನೋದು ಬಿಸ್ನೆಸ್ ಆಗೋಗಿದೆ ಗೊತ್ತಲ್ವಾ ಏನಂದ್ರೆ
ಮೊನ್ನೆ ಒಂದು ವಾಟ್ಸಪ್ ಅಲ್ಲಿ ಒಂದು ಯಾರೋ ಒಬ್ರು ಬಹಳ ಚೆನ್ನಾಗಿ ವಿಡಿಯೋ ಮಾಡಿದ್ರು. ಏನಂದ್ರೆ ಒಬ್ಬ ಯಾರೋ ಮೈಕ್ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ತಾನೆ, ಸ್ಟೂಡೆಂಟ್ಸ್ ಅಲ್ಲಿ ಕೇಳ್ತಾನೆ, ರೀ ನೀವು ಟ್ಯಾಕ್ಸ್ ಕಟ್ತೀರಾ? ಅವರು ಇಲ್ಲ ಸರ್ ನಾವೇಲ್ ಸರ್ ನಾವು ಸ್ಟೂಡೆಂಟ್ಸ್ ಟ್ಯಾಕ್ಸ್ ಕಟ್ತೀವಿ. ಇನ್ನೆಲ್ಲ ವಿಲೇಜರ್ ಹತ್ರ ಹೋಗ್ತಾನೆ, ನೀವು ಟ್ಯಾಕ್ಸ್ ಕಟ್ತೀರಾ? ಏನ್ಸಾಮಿ ನಾವು ಬದುಕದೇ ಕಷ್ಟ, ನಾವೇಲ್ ಟ್ಯಾಕ್ಸ್ ಕಟ್ಟದ್ ನಾವು ಅಂತ. ಯಾರನ್ನು ಕೇಳಿದ್ರು ಕೂಡ ನಾವು ಟ್ಯಾಕ್ಸ್ ಕಟ್ಟಲ್ಲ, ಎಲ್ಲ ಶ್ರೀಮಂತರು ಟ್ಯಾಕ್ಸ್ ಕಟ್ಟೋದು ಅನ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಆ ಹುಡುಗ ಎಕ್ಸ್ಪ್ಲೈನ್ ಮಾಡ್ತಾರೆ, ಇಲ್ಲಪ್ಪ ನೀವು ಒಂದು ಟೀ ಕುಡಿದ್ರೆ ಟ್ಯಾಕ್ಸ್ ಕಟ್ತೀರಾ, ಒಂದು ಪೆಟ್ರೋಲ್ ಹಾಕಿದ್ರೆ ಟ್ಯಾಕ್ಸ್ ಕಟ್ತೀರಾ, ಒಂದು ಬಟ್ಟೆ ತಗೊಂಡ್ರೆ ಟ್ಯಾಕ್ಸ್ ಕಟ್ತೀರಾ, ಕರೆಕ್ಟ್ ಅಲ್ವಾ? ಕೇಳಿ, ಇನ್ಕಮ್ ಟ್ಯಾಕ್ಸ್ ಕಟ್ಟೋದಿದೆಯಲ್ಲ ಅದು ಡೈರೆಕ್ಟ್ ಆಗಿ ಸೆಂಟ್ರಲ್ ಗವರ್ಮೆಂಟ್ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಸ್ಟೇಟ್ ಗವರ್ಮೆಂಟ್ ಬಡ್ಜೆಟ್ ಏನು ಎಷ್ಟು? ಎರಡು ಕಾಲ್ ಲಕ್ಷ ಕೋಟಿ. ಅದು ಯಾರದ್ದು? ನಿಮ್ಗಳದ್ದು. ಕೇಳಿ, ಇಷ್ಟು ದುಡ್ಡು ಇರ್ಬೇಕಾದ್ರೆ ಈ ದುಡ್ಡಿರೋರು ಪವರ್ಫುಲ್ ವ್ಯಕ್ತಿಗಳು ಸಾವಿರಾರು ಕೋಟಿ ಖರ್ಚು ಮಾಡಿ ಎಲೆಕ್ಷನ್ ನಿಲ್ತಾರೆ, ಕರೆಕ್ಟ್ ಅಲ್ವಾ? ನಾವೇನ್ ಮಾಡ್ತೀವಿ? ಓ ಅವನ ಯಾರೋ ದೊಡ್ಡ ವ್ಯಕ್ತಿ, ಇವನ್ ಯಾರೋ ಫೇಮಸ್ ವ್ಯಕ್ತಿ, ಓ ಇವನ್ ಯಾವನೋ ಇದು, ಇವನ್ ನಮ್ಗೆ ಲೀಡರ್ ಬೇಕು ಅಂತ ಲೀಡರ್ಸ್ ನಾರಿಸ್ತೀವಿ. ಅವ್ರೇನ್ ಮಾಡ್ತಾರೆ? ದುಡ್ಡು ಹಾಕ್ದವ್ರು ಏನ್ ಮಾಡ್ತಾರೆ ಅಲ್ವಾ? ನಾನಿವಾಗ ಒಂದು ಕ್ಯಾಶ್ ಲೆಸ್ ಪಾರ್ಟಿ, ದುಡ್ಡೇ ಇಲ್ಲ, ಒಂದು ಪೊಲಿಟಿಕಲ್ ಪಾರ್ಟಿ ಮಾಡಿದ್ದೀನಿ. ವರ್ಕೌಟ್ ಆಗತ್ತಾ? ನನಗೆ ನಂಬಿಕೆ ಏನ್ ಗೊತ್ತಾ? ನನಗೆ ಯಾರ ಮೇಲೆ ನಂಬಿಕೆ ಗೊತ್ತಾ? ನಿಮ್ ಮೇಲೆ ನಂಬಿಕೆ ಇಟ್ಕೊಂಡು ಮಾಡ್ರಿ ಅಲ್ಲ. ನೀವೊಬ್ಬೊಬ್ರು ನೂರ್ ನೂರ್ ಜನ ಕೇಳ್ಬೇಕು. ಕೇಳಿ, ನಮ್ಗೆ ಲೀಡರ್ಸ್ ಬೇಕಾಗಿಲ್ಲ, ನಮಗ್ ಬೇಕಾದ ವರ್ಕರ್ಸ್, ಕರೆಕ್ಟ್? ಇನ್ನೊಂದು ಗೊತ್ತಾ, ನೀವು MLA MP CM PM ಎಲ್ರಿಗೂ ಸಂಬಳ ಕೊಡೋದು ಯಾರು ಹೇಳಿ? ನೀವು ಎಷ್ಟು MLA ಸಂಬಳ? ಅದು ಬಿಟ್ಬಿಡಿ, ಬರೀ ಸಂಬಳನೇ 2.5 ಲಕ್ಷ ಏನೋ ಪ್ರತಿ ತಿಂಗಳ ಕೊಡ್ತೀವಿ ನಾವು, ಅದ್ರ ಮೇಲೆ ಬೇರೆ ಏನೋ ಇದೆ. ಕ್ಲೀನ್ ಆಗಿ ನಿಮ್ಮಂತ ಎಜುಕೇಟೆಡ್ ಬಂದು ನಿಂತ್ಕೊಂಡು ಏನ್ ಹೇಳಿ, SOP ಕೇಳಿದಿರಾ? ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಒಂದು ಕಾರ್ಪೊರೇಟ್ ಕಂಪ್ನಿ ತರ ಒಂದು ಸಿಸ್ಟಮ್ ಮಾಡಕ್ಕಾಗಲ್ವಾ? ಈಗಿರೋ ಟೆಕ್ನಾಲಜಿ ಮೂಲಕ ಜನರನ್ನ ಕನೆಕ್ಟ್ ಮಾಡಕ್ ಆಗತ್ತಾ? ಆಗತ್ತಲ್ಲ ಅಮ್ಮ, ಏನಂತೀರಾ? ಕೇಳಿ, ನನ್ನ ಪ್ರಕಾರ ಅಧಿಕಾರ ಅನ್ನೋದು ನೀವು ಯಾವ ಲೀಡರ್ಸ್ ಕೈಗೂ ಕೊಡಬಾರ್ದು, ಅದು ನಿಮ್ ಕೈಲಿ ಇರಬೇಕು. ಕರೆಕ್ಟಾ? ಕರೆಕ್ಟ್ ಏನ್ರಪ್ಪ? ನಾನೇ ಒಬ್ಬ MLA ಅದೇ ಅನ್ಕೊಳ್ಳಿ, ನಾನೇ ಒಬ್ಬ ಚೀಫ್ ಮಿನಿಸ್ಟರ್ ಅದೇ, ನಾನು ಏನೇ ಮಾಡ್ಬೇಕಾದ್ರು ಪೋಲಿಂಗ್ ಮಾಡಬೇಕು, ಅದರಲ್ಲಿ ಮೆಜಾರಿಟಿ ಜನ ಏನ್ ಹೇಳ್ತಾರೋ ಅದನ್ನ ಮಾತ್ರ ನಾನು ಮಾಡಬೇಕು. ಕರೆಕ್ಟಾ? ಅದು ನಿಜವಾದ ಪ್ರಜಾಪ್ರಭುತ್ವ. ಈಗೇನಾಗ್ತಿದೆ, 5 ವರ್ಷಕ್ಕೆ ಒಂದಿನ ಪ್ರಜಾಪ್ರಭುತ್ವ, ಓಟ್ ಹಾಕೋ ದಿನ, ಅದನ್ನು ಕಿತ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಒಂದು ಕಾರ್ಯಕರ್ತರ ತರ ತಗೊಂಡ್ಬಿಟ್ಟಿದ್ದಾರೆ, ಇಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಡ್ತಾರೆ ಓಟ್ನ. ಪ್ರಜಾಪ್ರಭುತ್ವ ಎಲ್ಲಿದೆ? ಕರೆಕ್ಟಾ? ಏನ್ ನೀವೆಲ್ಲ ಲಾ ಸ್ಟೂಡೆಂಟ್, ಹೆಂಗಿರ್ಬೇಕು ಪವರ್? ಕೋರ್ಟಲ್ಲಿ ಆರ್ಗ್ಯೂ ಮಾಡೋದ್ರೆ ಮಾಡ್ಬೇಕು ಆರ್ಗ್ಯೂಮೆಂಟ್. ಎನಿಬಡಿ ವಾಂಟ್ಸ್ ಟು ಆರ್ಗ್ಯೂ ವಿತ್ ಮೀ? ಎನಿಬಡಿ? ಯಾ ಯಾ ಪ್ಲೀಸ್ ಗೋ. ಕೇಳಿ, ಇದು ಒಂಥರ ಲಾ ಮೇಕಿಂಗ್. ನಾನು ಹೇಳ್ತಿರೋದು ಮೊದಲನೇದಾಗಿ ಲಾ ಏನಿರ್ಬೇಕು ಅಂತ, ಲಾ ಜನಗಳ ಕೇಳಿರ್ಬೇಕು, ಯಾವನೋ ವ್ಯಕ್ತಿ ಕೇಳಿರ್ಬಾರ್ದು. ಕರೆಕ್ಟಾ? ಕರೆಕ್ಟ್ ಅಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳ ಕೇಳಿರ್ಬೇಕು ಪ್ರಭುತ್ವ. ಯಾರೋ ದುಡ್ಡಿರೋನು ಪವರ್ಫುಲ್ ವ್ಯಕ್ತಿಗಳು ಫೇಮಸ್ ಪರ್ಸನಾಲಿಟೀಸ್, ನಾನು ಯಾವುದೋ ಫೀಲ್ಡ್ ಅಲ್ಲಿ ಫೇಮಸ್ ಆಗಿರ್ತೀನಿ, ಇಲ್ಲಿ ಬಂದ್ಬಿಟ್ಟು ನನಗೆ ಓಟ್ ಹಾಕಿ ಅಂದ್ರೆ ನೀವು ಹಾಕ್ಬಿಡ್ತೀರಾ. ಇನ್ನೊಂದೇನ್ ಗೊತ್ತಾ ಪ್ರಾಬ್ಲಮ್, ನಿಮಗೆ ಸುಳ್ಳು ಬಹಳ ಇಷ್ಟ ನಮ್ ಜನಕ್ಕೆ. ಏ ಬೆಂಗಳೂರು, ನಾನು ಸಿಂಗಾಪುರ್ ಮಾಡ್ತೀನಿ, ಏನಂತೀರಾ? ಏ ಎಲ್ಲ ಖುಷಿ. ಏ ಉಪೇಂದ್ರ ಬಂದು ಬೆಂಗಳೂರ್ನ ಸಿಂಗಾಪುರ್ ಮಾಡ್ಬಿಡ್ತಾರೆ. ಒಂದು ನಾವು ವಿಚಾರಿಸ್ಬೇಕಾದ್ರೆ ಏನ್ ಗೊತ್ತಾ, ಫಸ್ಟ್ ನೀವು ಕೇಳ್ಬೇಕಾದ್ ಹೆಂಗಪ್ಪ ಸಿಂಗಾಪುರ್ ಮಾಡ್ತೀಯಾ, ನಿಮ್ ಹತ್ರ ಎಷ್ಟಪ್ಪ ದುಡ್ಡಿದೆ, ನಾವು ಏನೇನ್ ಮಾಡ್ತೀವಿ, ರೀಸೈಕ್ಲಿಂಗ್ ಪ್ಲಾಂಟ್ ಬರುತ್ತಾ, ವೈಫೈ ಬರುತ್ತಾ ಎಲ್ಲ ಕಡೆ, ಅಂಡರ್ ಗ್ರೌಂಡ್ ಇರುತ್ತೆ ಎಲ್ಲ ಕರೆಕ್ಟ್ ಆಗುತ್ತಾ, ರೋಡ್ಸ್ ಸ್ಟ್ರೀಟ್ಸ್ ಎಲ್ಲ ಚೆನ್ನಾಗುತ್ತಾ, ಇವೆಲ್ಲ ಕೇಳ್ಬೇಕೇನೆ, ಅದಕ್ಕೆ ಎಷ್ಟು ದುಡ್ಡಿದೆ, ಯಾವಾಗ ಮಾಡ್ತೀಯಾ, ಏನು ಕೇಳಲ್ಲ ನಾವು. ಯಾರೋ ಒಬ್ಬರೇನು ಹೇಳಕ್ ಕೊಡ್ಲಿ, ಎಲ್ಲ ಖುಷಿಯಾಗ್ಬಿಡ್ತೀವಿ ನಾವು. ಯಾಕಂದ್ರೆ ವಿ ಫಾಲೋ ಲೀಡರ್ಸ್. ನಮ್ಗೆ ಈ ಏನು ಗೊತ್ತಾ, ಬ್ರಿಟಿಷರು ನಮ್ಗೆ ಹೇಳ್ಕೊಟ್ಟಿರೋ ವಿಷಯ ಇದು, ವಿ ಆಲ್ವೇಸ್ ಫಾಲೋ ಲೀಡರ್ಸ್. ಏನಾಗಿದೆ ಗೊತ್ತಾ ನಮ್ಗೆ, ಸ್ವತಂತ್ರ ಹೆಸರಿಗೆ ಮಾತ್ರ ಬಂದಿರೋದು, ಬ್ರಿಟಿಷರು ಹೋಗ್ಬಿಟ್ಟು ನಮ್ಮವರ ಬಂದಲ್ಲಿ ಕೂತಿದ್ದಾರೆ, ಇನ್ನೇನು ವ್ಯತ್ಯಾಸ ಇಲ್ಲ. ಕರೆಕ್ಟಾ? ಚೇಂಜ್ ಮಾಡ್ತೀರಾ ನೀವು?
ನೀವು ಒಬ್ಬೊಬ್ರು ಕೇಳಿ, ಪ್ರಜಾಕೀಯ ಅಂತ ವೆಬ್ಸೈಟ್ ಇದೆ, ಪ್ರಜಾಕೀಯ ಡಾಟ್ ಓ ಆರ್ ಜಿ ಅಂತ, ದಯವಿಟ್ಟು ಎಲ್ಲ ನೋಡಿ, ನೀವು ಡಿಸ್ಕಸ್ ಮಾಡಿ, ನೀವು ಸಜೆಸ್ಟ್ ಮಾಡಿ, ಎಲ್ಲ ಸರಿ ಇಲ್ಲ ಅಂದ್ರೆ ನಾನು ಸರಿ ಮಾಡ್ಕೊತೀನಿ ಅದನ್ನ. ಓಕೆನಾ? ಕೇಳಿ, ಇಲ್ಲಿ ನಾನು ರ್ಯಾಲಿ ಮಾಡಲ್ಲ, ಸಮಾರಂಭ ಮಾಡಲ್ಲ, ಸಭೆ ಮಾಡಲ್ಲ, ಏನ್ ಮಾಡಲ್ಲ, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ. ಪ್ರಭುತ್ವ ನೀವು ತಗೊಳ್ಳಿ, ಅಧಿಕಾರ ನೀವು ತಗೊಳ್ಳಿ, 10 ಜನಕ್ಕೆ ಹೇಳಿ ಚೇಂಜ್ ಮಾಡಿ, ನಾಳೆ ಬಿಡೋಣ. ಕರ್ನಾಟಕದಿಂದ ಇಡೀ ಇಂಡಿಯಾ ತೋರಿಸ್ಬೇಕು ಪಾಲಿಟಿಕ್ಸ್ ಅನ್ನೋ ಬಿಸ್ನೆಸ್ ಅಲ್ಲ ಅಂತ. ಓಕೆನಾ? ಹೇಳಿ. ನಮ್ದೊಂದು ಪ್ರಶ್ನೆ ಇದೆ. ಹೇಳಿ ಸರ್. ಇವರು ನ್ಯೂಸ್ ಚಾನಲ್ ಹೇಳ್ತಾರ ಇದೆ, ಅವ್ರು ಬರ್ತಾರ, ಈ ಕಾರ್ಯಕರ್ತ ಬರ್ತಾರ, ಅಲ್ಲಿ ಹೋದ್ರೆ ಅಂದ್ರೆ ಈಗ ಎಲ್ಲ ಫ್ಲಡ್ ಎಲ್ಲ ಆಗಿದಲ್ವಾ ಸರ್, ಅಲ್ಲಿ ಹೋದಾಗೆಲ್ಲ ಲೈಕ್ ಯಾರು ಕಾರ್ಯಕರ್ತರು ಇಲ್ಲ, ಯಾರು ಆ ಮಿನಿಸ್ಟರ್ ಇಲ್ಲ, ಈ ಮಿನಿಸ್ಟರ್ ಇಲ್ಲ, ಚೀಫ್ ಮಿನಿಸ್ಟರ್ ಕೇಳಿದ್ರೆ ಬೊಕ್ಕಸ ಖಾಲಿ ಆಗಿದೆ ಅಂತ ಹೇಳ್ತಾರೆ. ಬಟ್ ನಾವ್ ಪಬ್ಲಿಕ್ ಆಗಿ ನಾವೊಂದು ಟ್ಯಾಕ್ಸ್ ಕಟ್ಕೋ ಕಟ್ತಾನೆ ಇದೀವಿ ಕರೆಕ್ಟ್ ಆಗಿ, ಬಟ್ ಅವ್ರ ಈ ತರ ನಮ್ಗೆ ಹೆಂಗ್ ಗೊತ್ತಾ ಸರ್, ಬೊಕ್ಕಸ ಖಾಲಿ ಆಗಿರುತ್ತೆ ಅವ್ರೆ ಬರ್ಕೊಂಡು ಏನಾಗಿದ್ ನಮ್ಗೆ ಗೊತ್ತಾಗ್ತಾನಲ್ಲ ಸರ್. ಅಂದ್ರೆ ಈಗ ಕೇಳಿದ್ರೆ ನ್ಯೂಸ್ ಅಂದ್ರೆ ದಿನ ಒಂದ್ ವಾರಕ್ಕೆ ಒಂದು ಡಿ ಕೆ ಶಿ ತೋರಿಸ್ತಾರೆ, ಅದೇ ನ್ಯೂಸ್ ಅಂದ್ರೆ ಬೋರ್ ಮಾಡ್ತಾರೆ. ಕರೆಕ್ಟ್ ನೀವು ಹೇಳ್ತೀರ. ಸಿ ದಿಸ್ ಈಸ್ ವೈ ವಿ ಆರ್ ಟಾಕಿಂಗ್ ಅಬೌಟ್ ಆರ್ಟ್. ARTI ಆರ್ಟ್ ಅಂದ್ರೆ ಏನ್ ಗೊತ್ತಾ, ಅಕೌಂಟಬಿಲಿಟಿ, ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ. 100% ತರಬಹುದು ಟೆಕ್ನಾಲಜಿ ಯೂಸ್ ಮಾಡಿ, ಮೈಕ್ರೋ ಲೆವೆಲ್ ತರಬಹುದು, ಮ್ಯಾಕ್ರೋ ಲೆವೆಲ್ ತರಬಹುದು. ಕರೆಕ್ಟಾ? ನಿಮ್ಮ ಏರಿಯಾಯಿಂದ, ನಿಮ್ಮ ರೋಡ್ ಸ್ಟ್ರೀಟ್ ಇಂದ ಎಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತಿದೆ, ಎಷ್ಟು ಅಲ್ಲಿ ಬರ್ತಾ ಇದೆ, ಏನಾಗ್ತಿದೆ ಅನ್ನ ಪ್ರತಿಯೊಂದು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ತೋರಿಸ್ಬೋದು. ಮಾಡಬಹ, ಟೆಕ್ನಾಲಜಿ ಇಸ್ ದೇರ್ ನೌ. ಯಾಕೆ ಮಾಡಲ್ಲ ಹೇಳಿ? ನಾವು ಕೇಳಲ್ಲ, ಅವ್ರು ಮಾಡಲ್ಲ. ಕರೆಕ್ಟ್ ಅಲ್ವಾ ಕಾಂತ? ನಿಮ್ಗೆ ಲೀಡರ್ಸ್ ನೋಡ್ರಿ, ನಿಮಗೆ ಜವಾಬ್ದಾರಿ ತಗೊಳ್ಳೋ ಮೈಂಡ್ ಇಲ್ಲ. ಯಾರಾದ್ರೂ ಹೇಳಿ, ಅದನ್ನ ಕಣ್ಣು ಇರುತ್ತೆ ಅಂತ ಬಂದಿರ್ತೀವಿ. Given a conclusion for the issue, but it has been 15 years till that issue hasn't got a conclusion in India. Yeah. What do you think will be the conclusion for it? Now this is Prajaki is the conclusion. I got into this field keeping this in my mind. Nan cinema ge intro agide, cinema ond hard bare shuru madide kuda aspashtavagi ero idite nu madbeku anta konur mane gelsi satya ero andre nan martire ankolodu moolkatana nee pratiyobbaru maarkolodare janatana anta. ಹೇಳಿ, ಯಾರೋ ಒಬ್ಬ ಬಂದು ಈ ದೇಶ ಚೇಂಜ್ ಮಾಡಕ್ ಸಾಧ್ಯನೇ ಇಲ್ಲ, ತಿಳ್ಕೊಳ್ಳಿ. ಇಸ್ ಇಟ್ ಪಾಸಿಬಲ್? ಸಂಬಡಿ ಒನ್ ಕಮ್ಸ್ ಅಂಡ್ ಆಕ್ಚುಲಿ ಮೇಕ್ ಎ ಮಿರಾಕಲ್? ನೋ. ಅನ್ಲೆಸ್ ವಿ ಇನ್ವಾಲ್ವ್, ವಿ ಆಲ್ ಶುಡ್ ಇನ್ವಾಲ್ವ್. ಅದು ಇನ್ವಾಲ್ವ್ಮೆಂಟ್ ಹೆಂಗೆ ಅಂದ್ರೆ, ನಾನು ಎರಡೇ ಬಹಳ ಇಂಪಾರ್ಟೆಂಟ್ ಕೇಳ್ಕೊಳ್ಳಿ, ವ್ಯಕ್ತಿ ಒಂದು ಕಾಲದಲ್ಲಿ ಪಕ್ಷ ನೋಡಿ ಓಟ್ ಹಾಕೋರು, ಆಮೇಲೆ ವ್ಯಕ್ತಿ ನೋಡಿ ಓಟ್ ಹಾಕೋರು. ನಾನು ಹೇಳ್ತಿರೋದು ವಿಚಾರನ ಓಟ್ ಹಾಕಿ, ವ್ಯಕ್ತಿನ ನೋಡ್ಬೇಡಿ, ಪಕ್ಷನ ನೋಡ್ಬೇಡಿ. ಕರೆಕ್ಟಾ? ನಾವು ಈ ಸತಿ ಏನ್ ಮಾಡ್ತೀನಿ ಗೊತ್ತಾ, ಎಲೆಕ್ಷನ್ ಗೆ ಒಂದಷ್ಟು ಹುಡುಗರು ನಿಲ್ಲಿಸ್ತಾ ಇದ್ದೀನಿ. ನಾನು ಯಾರ ಮುಖನೂ ತೋರಿಸಲ್ಲ, ಒಂದು 10 ಪಾಯಿಂಟ್ಸ್ ಹಾಕ್ತೀನಿ ಅಷ್ಟೇ. ಈ 10 ಪಾಯಿಂಟ್ಸ್ ಗೊಟ್ಟ ಹಾಕಿ, ಆ 10 ಪಾಯಿಂಟ್ಸ್ ಏನ್ ಗೊತ್ತಾ, ಅವ್ನು ಹೆಂಗ್ ವರ್ಕ್ ಮಾಡ್ತಾನೆ, ಯಾವ ರೀತಿ ಟ್ರಾನ್ಸ್ಪರೆಂಟ್ ಆಗಿರ್ತಾನೆ, ಕರೆಕ್ಟ್ ಆಗಿ ಕೆಲಸ ಮಾಡಿಲ್ಲ ಅಂದ್ರೆ ಹೆಂಗ್ ಕೆಲಸ ಬಿಟ್ಟು ಹೋಗ್ತಾನೆ, ಅದು ಕೂಡ ಇರುತ್ತೆ ಅದ್ರಲ್ಲಿ. ಸೆಲೆಕ್ಷನ್, ಎಲೆಕ್ಷನ್, ಕರೆಕ್ಷನ್, ರಿಜೆಕ್ಷನ್, ಪ್ರಮೋಷನ್, ಎವ್ರಿಥಿಂಗ್ ಈಸ್ ಯೂ. ಸ್ವಲ್ಪ ಕಷ್ಟ ಆಗುತ್ತೆ ಏನಂದ್ರೆ, ಅವಾಗವಾಗ ಒಂದು 10 ನಿಮಿಷ ನೀವು ಸಮಾಜಕ್ಕೋಸ್ಕರ ಕೊಡಬೇಕಾಗುತ್ತೆ. ಇಸ್ ಇಟ್ ಓಕೆ? ಏ ಏನ್ರಿ, ನಮ್ಗೆ ಯಾಕ್ರಿ ಇವೆಲ್ಲ, ಸುಮ್ಮನೆ ಓಟ್ ಹಾಕ್ತೀವಿ ಅಷ್ಟೇ, ನಮ್ಗೆ ಯಾರು ಬಂದ್ರೆ ಮಾಡಲಿಲ್ಲ ಮುಗಿತಾರ ಮತ್ತೆ ಅಷ್ಟೇನಾ? ಹೇಳಿ ಕೇಳಿ ಕೇಳಿ. ಬಿಬಿಎಂಪಿ ಅವರು ಒಂದೊಂದು ಏರಿಯಾನೂ ಕೊಟ್ಟಿ ಅವರೇ ನೋಡ್ಕೊಳ್ತಾರ, ನಿಮ್ಮ ಸೂಪರ್ ಮೂವಿ ಇನ್ಫ್ಲುಯೆನ್ಸ್ ಅಂತ ಹೇಳ್ಬೋದು. ಹೌದು ಮೇಡಮ್, ಸೂಪರ್ ಮೂವಿ ಅಂತ ಮಾಡಿದ್ದೆ, ಇಡೀ ರಾಜ್ಯನೇ ಮಾರ್ಬಿಡ್ತಾನೆ. ಯಾವ ರೀತಿ ಅಂದ್ರೆ, ಸ್ಟ್ರೀಟ್ನ, ಪಾರ್ಕ್ನ ಎಲ್ಲ ಆ ಏರಿಯಾದಲ್ಲಿರೋರಿಗೆ ಮಾರ್ಬಿಡ್ತಾನೆ. ಏನಕ್ಕೆ ಅಂದ್ರೆ, ದೆನ್ ಆಕ್ಚುಲಿ ಪೀಪಲ್ ಇನ್ವಾಲ್ವ್, ಏ ಇದು ನನ್ ರೋಡ್ ಇದು, ಇದು ನನ್ ಪಾರ್ಕ್ ಇದು, ಇದು ನನ್ನಿದು ಅಂತ. ಇಲ್ಲಾಂದ್ರೆ ನಮ್ದಲ್ಲ, ಇದು ಗವರ್ಮೆಂಟ್ ಇದೆ, ಪಾರ್ಕ್ ನಮ್ದಲ್ಲ, ಇದು ನಮ್ದಲ್ಲ, ನಮ್ ಮನೆ ಮಾತ್ರ ನಮ್ದು, ಒಳ್ಳೆ ಟೈಲ್ಸ್, ಇಟಾಲಿಯನ್ ಟೈಲ್ಸ್, ಎಲ್ಲ ಸೂಪರ್ ಆಗಿರ್ಬೇಕು. ನನಗೆ ಯಾರೋ ಒಬ್ರು ಕೇಳಿದ್ರು, ಪ್ರೆಸ್ ಅವರು, ಅಲ್ಲ ರೀ ಯಾಕ್ರಿ ನಿಮ್ಗೆ ಇದೆಲ್ಲ, ನೀವು ಬೆಚ್ಚನೆಯ ಮನೆ ಇರಲು ಕೇಳಿದಿರಾ?
ಇಚ್ಛೆ ನಡೀತು ನಡುವ ಸತಿ ಇರಲು, ವೆಚ್ಚಕ್ಕೆ ಹೊನ್ನಿರಲು, ಸ್ವರ್ಗಕ್ಕೆ ಕಿಚ್ಚ ಚಿಂದ ಸರ್ವಜ್ಞ. ನಿಮ್ಗೆ ಯಾಕ್ರಿ ಬೇಕಿದೆಲ್ಲ, ಆರಾಮಾಗಿರ್ಬೋದಲ್ಲ ಅಂತ ಪ್ರತಿಯೊಬ್ಬ ಹಿಂಗೆ ಅಂದ್ಕೊಂಡೆ. ಅವ್ರವ್ರ ಮನೆ ಚೆನ್ನಾಗಿಟ್ಕೊಂಡು, ಅವ್ರ ಫ್ಯಾಮಿಲಿ ಚೆನ್ನಾಗಿಟ್ಕೊಂಡು ಸಮಾಜವನ್ನ ಸ್ವರ್ಗ ಕಿಚ್ಚಿಸ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಒಂದೇ ಒಂದು ಸಿಂಪಲ್ ಆಗಿ ಕೇಳ್ತೀನಿ ನಿಮ್ಗೆ, 30-40 ಸೈಟ್ ಲಂಡನ್ ಅಲ್ಲಿ ಕೊಡ್ತೀನಿ, 1.5 ಎಕರೆ 2 ಎಕರೆ ಜಮೀನು ಅಫ್ಘಾನಿಸ್ತಾನದಲ್ಲಿ ಕೊಡ್ತೀನಿ, ಎಲ್ಲೋಗ್ತೀರಾ? ನೋಡಿ ಅಂದ್ರೆ ಕೇಳಿ, ಅಲ್ಲ ಇಂಡಿಯಾಲಿ ಇರ್ತೀರಾ, ನಾನು ಎಕ್ಸಾಂಪಲ್ ಹೇಳಿದೆ ಅಂದ್ರೆ, ಸಮಾಜ ಚೆನ್ನಾಗಿದ್ರೆ ಮಾತ್ರ ನಾವು ಚೆನ್ನಾಗಿರೋದಲ್ವಾ? 24 ಗಂಟೆ ಮನೇಲಿ ಕೂತಿರ್ತೀವ, ನಾವು ಕೂತಿರ್ಕಾಗತ್ತಾ? ಹೊರಗೆ ಬರ್ಲೇಬೇಕಲ್ವಾ? ಸಮಾಜ ನಾವೇ ತಾನೇ ಮಾಡಬೇಕು, ಎಸ್ಪೆಷಲಿ ಯಂಗ್ಸ್ಟರ್ಸ್ ನೀವು ಮಾಡಬೇಕು. ಓಕೆ, ದಯವಿಟ್ಟು ಪ್ರಜಾಕೀಯ ನೋಡಿ, ಪ್ಲೀಸ್ ಗೆಟ್ ಬ್ಯಾಕ್ ಟು ಮೀ, ಎನಿ ಸಜೆಷನ್, ಎನಿ ಅಡ್ವೈಸ್ ದಯವಿಟ್ಟು ಮಾಡಿ, ನಾನು ಬದಲಾಯಿಸ್ಕೊಳ್ತೀನಿ. ಓಕೆ ಪ್ಲೀಸ್, ನೀವು ಇನ್ವಾಲ್ವ್ ಆದ್ರೆ ಲೀಡರ್ಸ್ ಆಗೋದು. ಓಕೆ ಅಷ್ಟೇನಾ? ಥ್ಯಾಂಕ್ ಯು, ಥ್ಯಾಂಕ್ ಯು, ಐ ಲೈಕ್ ಯು, ಐ ಲೈಕ್ ಯು. ಕಲೆ ಇಲ್ಲದ ಕಲೆ ಇಲ್ಲ, ಥ್ಯಾಂಕ್ ಯು. ಕಲೆಗೆ ಬೆಲೆ ಕಟ್ಟುವ ಕಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆ ಎಲ್ಲ ಕಾಣುವುದು ಕಾಯ್ದ. Thank you, thank you, thank you, thank you. One second. Yeah. ನನ್ನ ಹೆಸರು ಅನಿತಾ ಅಂತ. ನಿಮ್ ಪ್ರಜಾಕೀಯದ್ದು ಫಾಲೋಯರ್ ನನಗನ್ನಿಸೋ ಪ್ರಕಾರ ಕರ್ನಾಟಕಕ್ಕೆ ಉಪೇಂದ್ರನ ಅಭಿಮಾನಿಗಳು ಈಕ್ವಲ್ ಆಗ್ತಾರೆ, ನರೇಂದ್ರ ಹಾಗೂ ಉಪೇಂದ್ರ. ನೀವು ಪ್ರಜಾಕೀಯನ ನೋಡಿ ಮತ್ತೆ ತಿಳ್ಕೊಳ್ಳಿ ಅಂತ ಈಗ ಹೇಳಿದ್ರಿ ಮಾತಿನ ಮಧ್ಯೆ. ನಾ ಹೇಳೋದು ಇಲ್ಲಿರೋ ಸ್ಟೂಡೆಂಟ್ಗೆ, ಬಿಕಾಸ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರೆ, ಇಂಪ್ಯಾಕ್ಟ್ ಜಾಸ್ತಿ ಆಗಲಿ. ಉಪೇಂದ್ರ ಅವರ ಫ್ಯಾನ್ ಆಗಿರೋದ್ಕಿಂತ ಫಾಲೋಯರ್ ಆಗಿದ್ರೆ ಕರ್ನಾಟಕದ ಪಾಲಿಗೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ ಅನ್ನೋದು ನನ್ನ ಕಡೆ. ಮತ್ತೆ ಈಗ ನಂದು ಪ್ರಜಾಕೀಯನ ನೀವು ಲೀಡ್ ಮಾಡ್ತಿರೋದ್ರಿಂದ ಒಂದು ಪ್ರಶ್ನೆ ಇದೆ. ಎಲ್ಲಾ ಪಾರ್ಟಿಗಳು ಎಲ್ಲಾರು ಅತಿ ಸಾಮಾನ್ಯರು ಮಾತಾಡ್ತಿರೋ ವಿಷಯ ಅಂದ್ರೆ ಕರ್ನಾಟಕದ ಪ್ರವಾಹದ ಬಗ್ಗೆ, ಫ್ಲಡ್ ಬಗ್ಗೆ. ಆದ್ರೆ ಪ್ರಜಾಕೀಯ ಸೋಷಿಯಲ್ ಮೀಡಿಯಾ ಅಲ್ಲಿ ಅಥವಾ ಯಾವುದೇ ಮಾಧ್ಯಮದಲ್ಲಿ ಈ ಬಗ್ಗೆ ಕನ್ಸರ್ನ್ ತೋರಿಸಿಲ್ಲ. ಎಲ್ಲಾ ಮೂವಿಲು ಎಲ್ಲದನ್ನು ಒಂದು ಮುಖಾಂತರ ಮುಟ್ಟಿ ಬಂದಿದ್ದೀರಾ. ಪ್ರಸ್ತುತದಲ್ಲಿ ನಡೀತಾ ಇರೋ ಅತಿ ಮುಖ್ಯವಾದ ವಿಷಯ, ನರೇಂದ್ರನ ಅಭಿಮಾನಿಗಳು ಜಾಸ್ತಿ ಆಗಿರೋದ್ರಿಂದ ನರೇಂದ್ರ ಅವರು ಕರ್ನಾಟಕಕ್ಕೆ, ನನಗೆ ಇವನ್ ನಾನು ಅಭಿಮಾನಿನೇ ಅವ್ರದ್ದು, ಆದ್ರೆ ನಿಮ್ಮ ಅನುಯಾಯಿ, ಅವರೆಲ್ಲೂ ಅನ್ಯಾಯ ಮಾಡ್ತಿದ್ದಾರೆ ಅನ್ಸುತ್ತೆ. ನೀವೇನಾದ್ರೂ ಈಗಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಪ್ರವಾಹದ ಬಗ್ಗೆ ಯಾವ್ದ ಕ್ರಮ ತಗೊಂತಿದ್ದೀರೋದು? ಯಾರೆಲ್ಲ ಹುಡುಗರನ್ನ ಕೇಳ್ತಾರೆ, ನೀವೇನಾಗ್ಬೇಕು ಅಂತಿದ್ಯಾ? ನಾನು ನರೇಂದ್ರ ಮೋದಿ ಆಗ್ಬೇಕು ಅಂತಿದ್ದೀನಿ. ಇನ್ನೊಬ್ಬ ನೀನು ಸುಭಾಷ್ ಚಂದ್ರ ಬೋಸ್ ಆಗ್ಬೇಕು, ನಾನು ನೀನು ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ಬೇಕು, ನೀನು ಸಚಿನ್ ತೆಂಡೂಲ್ಕರ್ ಆಗ್ಬೇಕು, ಕ್ರಿಕೆಟ್ ಹೋದ್ರೆ ಸಿನಿಮಾ ಹೋದ್ರೆ ಡಾಕ್ಟರ್ ರಾಜ್ಕುಮಾರ್ ಆಗ್ಬೇಕು, ಅಮಿತಾಬ್ ಬಚ್ಚನ್ ಆಗ್ಬೇಕು. ಯಾರು ನಿಮ್ಮ ಹೆಸರೇನು? ಅಲೀದ್ ಆಗ್ಬೇಕು ನೀವು. ನೀನು ಮಲ್ಲಿಕಾರ್ಜುನ್ ಆಗ್ಬೇಕು, ನಿಮ್ಮ ಹೆಸರೇನು? ಅನಿತಾ. ಅನಿತಾ ಆಗ್ಬೇಕು ನೀವು, ಕರೆಕ್ಟಾ? ಅನಿತಾ ಪಿಟಿ ಉಷಾ ಆಗಿರ್ಬೇಕು. ಇದೇನ ಪ್ರಾಬ್ಲಮ್? ವಿ ಆಲ್ವೇಸ್ ನರೇಂದ್ರ ಮೋದಿ ಬಂದು ಏನೋ ಮಾಡ್ತಾರೆ, ಉಪೇಂದ್ರ ಬಂದು ಏನೋ ಮಾಡ್ತಾರೆ, ಅದನ್ನು ಬಿಡಿ. ದಯವಿಟ್ಟು ಯಾರು ಏನು ಮಾಡಲ್ಲ, ಇದೊಂದು ಆರ್ಗ್ಯುಮೆಂಟ್, ಯಾರು ಯಾರಿಗೂ ಮಾಡಲ್ಲ. ಹೌದು, ಪ್ರಜೆಗಳು ಅವ್ರ ಕೈಲಾದ ಮಟ್ಟಿಗೆ, ಇನ್ಕ್ಲೂಡಿಂಗ್ ಕೆಎಲ್ಇ ಸೊಸೈಟಿಯಿಂದಾನು ಪ್ರತಿಯೊಬ್ಬರು ಕೂಡ 1 ರೂಪಾಯಿ ಆದ್ರೂ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಪ್ರಜೆಗಳ ಕರ್ತವ್ಯ. ಈಗ ನನ್ನ ಸ್ಥಾನದಲ್ಲಿ ನಿಂತ್ರೆ ನನ್ನ ಕೈಲಾಗೋದು 10 ರೂಪಾಯಿ. ಒಂದ್ನಿಮಿಷ ಇಲ್ಲ, ನಾನು ಇದೊಂದು ಮೈಂಡ್ ಸೆಟ್ ಹೆಂಗ್ ಮಾಡಿಟ್ಟಿದ್ದಾರೆ ಗೊತ್ತಾ? ನನಗೆ ಕೇಳಿದ್ರು ಪ್ರೆಸ್ ಅವರು, ಇಫ್ ಯು ವಾಂಟ್ ಟು ಡೂ ಸೋಷಿಯಲ್ ಸರ್ವಿಸ್ ವೈ ಪಾಲಿಟಿಕ್ಸ್, ಯು ಕ್ಯಾನ್ ಡೂ ಇಟ್ ನೌ, ಯು ಹ್ಯಾವ್ ಮನಿ. ಸಿ, ಎಲ್ಲರೂ ಅದೇ ಸೋಷಿಯಲ್ ಸರ್ವಿಸ್ ಮಾಡೋದು ಪಾಲಿಟಿಕ್ಸ್ ಹಾಕ್ರಿ ಅಂತ ನಾನು ಅವಾಗ ಕೇಳಿದೆ. ಅಂದ್ರೆ ಪಾಲಿಟಿಕ್ಸ್ ಸೋಷಿಯಲ್ ಸರ್ವಿಸ್ ಅಲ್ವಾ ಇದು? ಸಿ, ಮೀಡಿಯಾದವರು ಹೆಂಗ್ ಅನ್ಕೊಂಡ್ಬಿಡಿದಾರೆ ಅಂದ್ರೆ ಪಾಲಿಟಿಕ್ಸ್ ಅನ್ನೋದು ಬಿಸ್ನೆಸ್ ಅದು. ಸಿ, ನನ್ನ ಪ್ರಕಾರ ಇಲ್ಲಿರೋ ಪ್ರತಿಯೊಬ್ಬರು ಸೋಷಿಯಲ್ ಸರ್ವಿಸ್ ಮಾಡ್ತಿದ್ದೀರಾ, ಕರೆಕ್ಟಾ? ನೀವು ಪ್ರತಿ ದಿನ ಒಂದ್ ಟೀ ಕುಡಿಲಿ, ಒಂದ್ ಬಟ್ಟೆ ತಗೊಳ್ಳಿ, ಒಂದ್ ಇಡ್ಲಿ ತಿನ್ಲಿ, ಏನು ಪೆಟ್ರೋಲ್ ಹಾಕಿ, ನೀವು ಸರ್ವಿಸ್ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ. ಅದ್ರ ಮೇಲೆ ಮತ್ತೆ ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತ ನಾವು, ಇದು ಎಂತ ಅನ್ಯಾಯ ಅಲ್ವಾ? ಇದೊಂದು ಏನ್ರಿ, ಎಲ್ಲ ಜನ ದುಡ್ಡು ಕಲೆಕ್ಟ್ ಮಾಡ್ರಿ, ಎಲ್ಲ ಕೊಡ್ರಿ. ವಾಟ್ ಅಬೌಟ್ ಅವರ್ ಮನಿ? ಕಮಾನ್, ಟ್ರಾನ್ಸ್ಪರೆಂಟ್ ಆಗಿ ಹೇಳಿ ನಮಗೆ. ಓಕೆ, ನಿಮ್ಗೆ ಅದು ಕಡಿಮೆ ಆಯ್ತಾ, ನನಗೆ ಕನ್ವಿನ್ಸ್ ಆಯ್ತಾ? ಐ ವಿಲ್ ಪೇ ಮೋರ್. ಬಟ್ ದೇರ್ ಇಸ್ ನೋ ಟ್ರಾನ್ಸ್ಪರೆನ್ಸಿ, ದೇರ್ ಇಸ್ ನೋ ರೆಸ್ಪಾನ್ಸಿಬಿಲಿಟಿ, ಅಕೌಂಟಬಿಲಿಟಿ ಇಲ್ಲ. ಯಾಕೆ ನಾವು ಈ ತರ ಆಗಿದ್ದೀವಿ? ಸಿ, ಆಲ್ವೇಸ್ ವಿ ಫಾಲೋ ಎಕ್ಸಾಂಪಲ್ಸ್.
ಯಾರೋ ಒಬ್ಬ ಅಲ್ಲಿ ಬಂದು ನಿಂತ್ಕೊಂಡು ಹೇಳ್ತೇನೆ, ಏನೋ ಮಾತಾಡ್ತಾನೆ, ಏ ನೀವು ಹೇಳಿದ್ರಲ್ಲ ದೊಡ್ಡ ಲೀಡರ್ಸ್ ಹಿಂಗೆ ಸೋಷಿಯಲ್ ಸರ್ವಿಸ್ ಮಾಡಿ ನಾವು ಬ್ಲೈಂಡ್ ಆಗಿ ಓಕೆ ಅಂತ ಬರ್ತೀವಿ ಕುರಿಗಳ ತರ ಅಲ್ವಾ? ನಾವು ಥಿಂಕ್ ಮಾಡಬೇಕು, ಯಾಕೆ ನಾವು ಕೊಡ್ತಾ ಇಲ್ವಾ ಸೋಷಿಯಲ್ ಸರ್ವಿಸ್ ಆಗ್ತದೆ, ಹೋರಾಟ ಯಾಕೆ ಮಾಡಬೇಕು? ಕರೆಕ್ಟಾ? ನೀವು ಹೋರಾಟ ಮಾಡ್ತೀರಾ ಅಂದ್ರೆ ನೀವು ರಾಂಗ್ ಆಗಿ ಸೆಲೆಕ್ಟ್ ಮಾಡಿದ್ರೆ ಒಬ್ಬ ಲೀಡರ್ನ ಅಂತ, ಕರೆಕ್ಟ್ ಅಲ್ವಾ? ಎಲೆಕ್ಷನ್ ಟೈಮ್ ಅಲ್ಲಿ ಅದೆಲ್ಲ ಇಟ್ಕೊಳ್ಳಿ, ಅರ್ಜಿ ಒಳಗಡೆ ಒಳಗಡೆ ಇಟ್ಕೊಳ್ಳಿ. ಎಲೆಕ್ಷನ್ ಟೈಮಲ್ಲಿ ಹಿಂಗೆ ಬ್ಲಾಸ್ಟ್ ಆಗ್ಬೇಕು ಅಂದ್ರೆ ಉದುರ ಬಿಡ್ಬೇಕು ಇವರೆಲ್ಲ, ಕರೆಕ್ಟಾ? ಇಲ್ಲ ಅಂದ್ರೆ ಸಮಾಧಾನ ಪಡ್ಕೊಂಡ್ಬಿಡ್ತೀರ ನೀವು ಯಾರಾದ್ರೂ ಎಲ್ಲ ಬಿಟ್ಬಿಟ್ಟು ಅದೆಲ್ಲ ಕೂಡ ಯಾರು ಬಂದ್ಕೊಳ್ಳಿ ಬಿಡ್ರಿ. ದಯವಿಟ್ಟು ಇನ್ನೊಂದು ಪೊಲಿಟಿಕಲಿ ದಯವಿಟ್ಟು ಅವರ್ಷನ್ ಇಟ್ಕೊಂಡ್ಬಿಡಿ, ಪಾಲಿಟಿಕ್ಸ್ ನಮ್ಗಲ್ಲ ಅಂತ ನಿಮ್ಗೆ ಹೇಳಕ್ ಬೇಕಲ್ಲ ನೀವೆಲ್ಲ ಲಾ ಸ್ಟೂಡೆಂಟ್ಸ್. ದಯವಿಟ್ಟು ಒಬ್ಬೊಬ್ರು 10 ಜನ ಕೇಳಿ, 100 ಜನ ಕೇಳಿ, ಬದಲಾವಣೆ ಆಗತ್ತೆ, ಖಂಡಿತ ಆಗತ್ತೆ. ನನಗ ಭರವಸೆ ನಮ್ಮ ಮೇಲೆ ನಿಂತ ಜಾಸ್ತಿ ನಿಮ್ ಮೇಲಿದೆ. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಅಂದ್ರೆ ಸೆಂಟ್ರಲ್ ಇಂದ ಪ್ರೆಷರು, ಆ ಪ್ರೆಷರು, ಈ ಪ್ರೆಷರು ಅಂತಾರೆ. ಬನ್ನಿ ಇಲ್ಲೇ ಬನ್ನಿ, ಮೇಲ್ ಬನ್ನಿ. ಆಕ್ಚುಲಿ ಅದೇ ಪ್ರಾಬ್ಲಮ್. ಅಣ್ಣ, ಮೊನ್ನೆ ಗೆದ್ದಿರೋ ಶಾಸಕರನ್ನ ಕೊಂಡ್ಕೊಳ್ಳುವಂತ ಸಮಾಜದಲ್ಲಿ ಇದೀವಿ, ಎಂತ ನಾಡಲ್ಲಿದ್ದೀವಿ ಅಂದ್ರೆ ಭ್ರಷ್ಟಾಚಾರದಿಂದ ಜೈಲಿಂದ ಆಚೆ ಬಂದವ್ರಿಗೆ ಹಾರ ಹಾಕ್ತಾರೆ, ಅಕ್ರಮ ಆಸ್ತಿ ಮಾಡೋರ್ನ ಬಂದವ್ರು ಹಾರ ಹಾಕ್ತಾರೆ, ಕೈಕಾರ ಹಾಕ್ತಾರೆ. ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಅಣ್ಣ, ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಕ್ರೈಮ್ ಮಾಡಿ ಜೈಲಿಂದ ಬಂದವ್ರಿಗೆ ಹಾರ ಹಾಕ್ತಾರೆ. ಇಂಥ ಸಮಾಜದಲ್ಲಿ ಇದೀವಿ, ಈ ಸಮಾಜಕ್ಕೆ ಪ್ರಜಾಕೀಯದಿಂದ ಏನ್ ಕೊಡ್ತೀರಾ? ನಮಗೆ ಅಲ್ಲ, ಒಂದು ಕೇಳ್ತೀನಿ, ನಾನು ರಾಜ್ಕುಮಾರ್ ಅವ್ರನ್ನ, ಡಾಕ್ಟರ್ ರಾಜ್ಕುಮಾರ್ ಗೊತ್ತಿದ್ಯಾ ಅವ್ರನ್ನ ಹಿಂಗೆ ಕೇಳಿದೆ ನಾನು, ಸರ್ ಸಮಾಜ ಸೇವೆ ಮಾಡ್ಬೋದಲ್ಲ ಸರ್ ಅಂತ. ಅವ್ರು ಇಷ್ಟು ಹೇಳೋದು ಗೊತ್ತಾ, ಸಮಾಜ ಅಂದ್ರೆ ಯಾರು? ನಾನು, ನೀವು ನೋಡಿ, ಅಲ್ಲಿ ಕಾರ್ ತೊಳಿತೀಯ ನಾನು, ಅಲ್ಲಿ ಆಟೋ ಓಡಿಸ್ತೀಯ ನೋಡಿ ಅವನು, ಅಲ್ಲೊಟ್ಟು ನೀರು ಹಾಕ್ತೀನಿ, ಇವೆಲ್ಲ ಸೇರಿ ಸಮಾಜ. ಇವ ನೀವು ಹೇಳಿದ್ರಲ್ಲ, ನೀನು ಅದು ಸಮಾಜನೇ. ಓಕೆ, ಫಸ್ಟ್ ನೀವು ಚೇಂಜ್ ಆಗ್ಬಿಡಿ, ನಾನು ಇದನ್ನೆಲ್ಲ ಧಿಕ್ಕರಿಸ್ತೀನಿ, ನಾನು ಬದಲಾಗ್ತೀನಿ, ಅಷ್ಟೇ ಸಾಕು, ಮುಗ್ದೈತು. ಒಬ್ಬೊಬ್ರು ಹತ್ರ ಚೇಂಜ್ ಆದ್ರೆ ಚೇಂಜ್ ಆಗ್ಬಿಡತ್ತಲ್ವಾ? ನಾವೇನ್ ಮಾಡ್ತೀವಿ ಗೊತ್ತಾ ಸರ್? ನಾನು ಓಕೆ ಸರ್, ಚೇಂಜ್ ಆಗ್ಬಿಟ್ಟಿದ್ದೀನಿ, ಬಟ್ ನೋಡಿ ಸರ್, ಜನ ಸರಿ ಇಲ್ಲ ಸರ್, ನೋಡಿ ಸರ್, ಅದಕ್ಕೆ ನಾನು ಚೇಂಜ್ ಆಗಲ್ಲ. ನಾ ಒಂದು ರಿಕ್ವೆಸ್ಟ್ ಅಣ್ಣ, ಸೂಪರ್ ಫಿಲಮ್ ನಿಜವಾಗ್ಲು ಅದೇ ತರ ಸೂಪರ್ ಆಗ್ಬೇಕಣ್ಣ ನಮ್ಮ ಇಂಡಿಯಾದಲ್ಲಿ. ಆಗತ್ತಪ್ಪ, ನೀನೇ ಚೀಫ್ ಮಿನಿಸ್ಟರ್ ಆಗ್ತೀಯ, ಸಾಧ್ಯ ಅದೇ ಬೇಡ, ನಾನು ಆಗ್ತೀನಿ ಅಂತ ಹೇಳು. ನಾನು ಆಗಕ್ಕ ನೋಡಿ ಇದ್ದೆ ಸರ್. ಏನ್ ಸರ್ ಇದು? ಸಿ, ನಾನು ಹೇಳ್ತಿರೋದು ಏನು ಗೊತ್ತಾ? ಸಿ, ಯಂಗ್ಸ್ಟರ್ಸ್ ಹೆಂಗಿರ್ಬೇಕು, ನಾನು ಆಗ್ತೀನಿ ಅನ್ಬೇಕು ಸರ್. ನಾನಾಗಲ್ಲ ಸರ್, ನೀವು ಬೇಡ, ನೋ ಹೇಳಿ, ನಾನು ಆಗ್ತೀನಿ ಅಂತ. ನಾನು ಆಗ್ತೀನಿ ಸರ್, ನಾನು ಮಾಡಿರೋ ಹೇಳೋದಕ್ಕೆ ನಾನೇನು ಆಗ್ಬೇಕು ಅಂತ ದಯವಿಟ್ಟು ಅರ್ಥ ಮಾಡ್ಬೇಡಿ. ನೀವು ಆಗ್ಬೇಕು, ತಿಳಿದಿರೋ ಅಂತವ್ರು, ಏನೇ ಲಾ ಓದಿರೋ ಅಂತವ್ರು, ಎಜುಕೇಟೆಡ್ಸ್, ಯೂತ್ಸ್, ಪವರ್ ಇರೋ ಅಂತವ್ರು ಬರ್ಬೇಕು ಇಲ್ಲಿಗೆ. ಕರೆಕ್ಟಾ? ಬರ್ತೀರಾ ನೆಕ್ಸ್ಟ್ MLA ಎಲೆಕ್ಷನ್ಗೆ? ನನಗೆ ಈ ಕಾಲದಿಂದ ಮಿನಿಮಮ್ 50 ಜನ ಬಂದು ಕಂಟೆಸ್ಟ್ ಮಾಡ್ಬೇಕು. ಓಕೆನೆ? ಓಕೆ, ನಾಮಿನೇಷನ್ ಕಾರ್ಡ್ ನನ್ಗಂದು ಕೊಡ್ತೀರಾ? ನೋಡಪ್ಪ, ನಮ್ಮ ವೆಬ್ಸೈಟ್ ಇದೆ, ಪ್ರಜಾಕೀಯ .org ಅಂತ, ಅದ್ರಲ್ಲಿ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಬೋದು, ಇಲ್ಲ ನಮ್ಮ ಮನೆಗೆ ಡೈರೆಕ್ಟ್ ಆಗಿ ಹಾಕ್ಬೋದು ನೀನು ಅಪ್ಲಿಕೇಶನ್. ಏನಪ್ಪ ನೀನು ಲಾಸ್ಟ್ ಸ್ಟೂಡೆಂಟಾ? ನಿಮ್ಗೆ ಗೊತ್ತಿರ್ಬೇಕಲ್ವಾ ಏಜ್ ಲಿಮಿಟ್ ಏನು, MLA ಏನು, MP ಏನು? ಸಮಾಜದಲ್ಲಿ 50 ಮಾತ್ರ CM ಆಗ್ಬೇಕಂತೆ. ಇಲ್ಲಪ್ಪ, ಎಲೆಕ್ಷನ್ ನಿಂತ್ಕೊಂಡು ನಿಮ್ಮಂತ ರಾದಾಗಲೇ ಚೇಂಜ್ ಆಗೋದು. ಓಕೆ, ಓಕೆ, ಪ್ಲೀಸ್. ಪ್ಲೀಸ್ ಲರ್ನ್ ಕನ್ನಡ. So we see celebrities earning a lot of money, but very handful of them are engaged in philanthropist work. So it's very saddening to see. So what type of psychology they carry when they attain that position? As you are a great celebrity. When you achieve that celebrity status, no, then only you will understand that everything is from people, it is not me. So that real truth you will understand. See, whatever comes now, even if I write, that comes when I become zero. You understand? The zero is something we write, that's it. Even while acting also, we do that. Finally, we understand. When we see this crowd actually shouting, screaming, we understand that. We are nothing. You are everything.
money. Yeah, but money. Very handful of them are engaged in like social service. Social service. You know how much they pay tax? Sir, I know. If one person is getting 5 crores, how much is paying tax, you know? 30% income tax, 18% GST, everything comes around 50%. You understand? That is social service. More than that also some people they do. Okay? Huh? What I want to say, see, if at all I want to do social service, why should I publicize? Why should I do publicity for that? That is a kind of investment to get into this politics. Understand? If I really want to do something, I do it. Actually, why should I publish it, actually, isn't it? Now, you have been on course with social service, na? See, that is why people ask, actually, sir, you have politics, but you know, on the Kelsa Madi, sir, Jana Sunne Vota Kala, sir, you know, on the Kelsa Madi, Amel Vota Akhtare, Andre, it is investment. On the 8th Koti Man Karsh Madadre, Amel 50th Koti Madadre, Jana Dari Madkodtare. Now, change Madadre, Kandita, okay? Huh? Thank you. ಎಲ್ಲಿ ಹಾಕ್ತಾರೆ? ಲಕ್ಷಣವಾಗಿ ಕೈಗೆ ಹಾಕ್ತಾರೆ, ಇಲ್ಲ ಕಾಲು ಬೆರಳಿಗೆ ಹಾಕ್ತಾರೆ. ಅವೆಲ್ಲವನ್ನು ಬಿಟ್ಟುಕೊಂಡು ನೋಡಿಕೊಂಡು ಇಲ್ಲಿಗೆ ಸಿಕ್ಕಿಸಿಕೊಂಡು ನಾವು ಕನ್ನಡಿಗರಲ್ಲವರು, ನಾವು ಬರೀ ಬೇರೆ ಕಡೆಯಲ್ಲಿ ಬರೋ ಪಕ್ಷಕ್ಕೆ ಓಟ್ ಹಾಕ್ತೇವೆ. ನಮಗೆ ಪ್ರಾದೇಶಿಕ ಪಕ್ಷ ಬದಲಾಗಿರವೇ. Thank you.